ನಾನು ಫಸ್ಟು ಇಲ್ಲೇ ಇದ್ದಿದ್ದು, ಈ ರೋಡಲ್ಲೆಲ್ಲ ನಡೆದಾಡ್ಕೊಂಡು ಓಡಾಡಿದ್ದೀನಿ. ಗೋಣಿಕೊಪ್ಪದಿಂದ ಪೊನ್ನಂಪೇಟೆಗೆ ಮಿನಿಮಮ್ ಅಂದರೆ ಒಂದು ಪೊನ್ನಂಪೇಟೆಗಲ್ಲ ಒಂದು 4 ಕಿಲೋಮೀಟ್ರ್ 5 ಕಿಲೋಮೀಟ್ರ್ ಆದರೂ ನಾನು ಇಲ್ಲಿಗೆ ಬರ್ತಾಯಿದ್ದೆ. ಇಲ್ಲಿ ಗೊತ್ತಾ ತೋರಿಸ್ತೀನಿ ರೀ. ನಾನು ಫಸ್ಟ್ ಇದ್ದಿದ್ದು ಗಿರಿಯಣ್ಣ ಅಂತ ಇದ್ದಾರೆ, ಅವ್ರ ರೂಮಲ್ಲಿ ಇಲ್ಲಿ ರೈಟ್ ಸೈಡಲ್ಲಿ ತೋರಿಸ್ತೀನಿ ರೀ. ಇದೊಂದು ರೋಡ್ ನೋಡ್ಕೊಬಿಡಿ, ಹೇಳ್ತೀನಿ ಏನಂತ. ಈ ಮನೆಯಲ್ಲಿ ಲಾಸ್ಟ್ ಮೇಲೆ ಆ ಒಂದು ರೋಡ್ ಹೇಳಿದ್ನಲ್ಲ, ಆ ರೋಡಲ್ಲಿ ಒಂದು RX ಇತ್ತು. ನನ್ನ ಹತ್ರ ಇನ್ನೂ RX ನಾನು ತೊಗೊಂಡಿರಲಿಲ್ಲ. ನಾನು ಹಂಗೆ ಒಂದು ಮಾತಾಡ್ಕೊಂಡು ನೋಡ್ಕೊಬರೋಣ ಅಂತ ಹೋದೆ. ಅವ್ನು ಯಾರ ಹತ್ರನೂ ಜಗಳ ಮಾಡ್ಕೊಂಡು ಬ್ಯುಸಿಯಾಗಿದ್ದಾನೆ. ನಾನು ಹೋಗಿ ಜಸ್ಟ್ ಅಂಕಲ್ RX ಸೇಲಿಗ ಅಂತ ಕೇಳಿದ್ದಷ್ಟೇ. ಬಡ್ಡಿ ಮಗ ನಾಯಿ ಬೈದಂಗೆ ಬೈದ್ದ. ಇನ್ನೊಂದ್ಸಲಿ ಯಾರ ಮುಂದೆ ಮನೆ ಮುಂದೆ ನಿಲ್ಸಿರೋ ಗಾಡಿ ಹಿಂಗೆ ಕೇಳ್ಬೇಡ ನೀನು, ಹಂಗೆ ಹಿಂಗೆ ಅಂತ ನಾನೇನಾದ್ರು ಕದಿಯಕ್ಕೆ ಹೋಗಿದ್ದೀನಿ. ಹೋಗ್ಲಿ, ಅವನ ಮನೆ ಸಿಟ್ಟಿದ್ರೆ ಅವ್ನು ಹಿಡ್ಕೋಬೇಕು, ಬಂದವ್ರ ಮೇಲೆಲ್ಲ ತೀರಿಸ್ಕೊಳೋದಕ್ಕೆ. ಜಾಕಿನೇ ಫ್ರೆಂಡ್ ಅಂದ ಮ್ಯಾಗ ದುಡ್ಡು ಮಾಡಬೇಕು ಅಂತಲೇ ನಾನು ಇದನ್ನೆಲ್ಲ ಮಾಡಬೇಕು ಅಂತೇನಿಲ್ಲ. ಒಂದು ಲೈಫು, ನನ್ನ ಮೆಮೊರೀಸ್ ಎಲ್ಲ ಅಲ್ಲಿ ಇರುತ್ತೆ. ಅದಕ್ಕೋಸ್ಕರ ನನ್ನ ಲೈಫ್ ಸ್ಟೋರಿ ಅಂತಲೇ ಇಟ್ಬಿಟ್ಟೇನಿ. ನನಗೆ ಹಿಂಗೆ ಗೊತ್ತಾ, ನನ್ನ ಲೈಫಲ್ಲಿ ಏನಾಗ್ತದೆ ಅದನ್ನು ನಾನು ತೋರಿಸ್ಬೇಕು. ಜನಗಳಿಗೆ ಇಷ್ಟ ಆಗುತ್ತೋ ಬಿಡುತ್ತೋ ಅದು ಅವ್ರಿಗೆ ಬಿಟ್ಟಿದ್ದಲ್ಲ. ನನ್ನ ಹತ್ರ ಏನೂ ಇಲ್ಲ, ಇರೋದು ಇದೊಂದೇ ಬೇಬಿ RX. ಇಷ್ಟು ಬಿಟ್ಟರೆ ಬೇರೆ ಏನೇನು ನನ್ನ ಹತ್ರ ಇಲ್ಲ ಸದ್ಯಕ್ಕೆ ಇವಾಗ. ಈ ರೋಡಲ್ಲೆಲ್ಲ ತುಂಬ ನಡೆದಾಡಿದ್ದೀನಿ, ಬಟ್ ಇವಾಗ ಗಾಡಿ ಓಡಾಡ್ತಾಯಿನಿ ಅಷ್ಟೇ. ಅದು ಸ್ಟಾರ್ಟಿಂಗಲ್ಲ, ಮಾತಾಡಬೇಕು, ಏನು ಮಾತಾಡೋದು ಅಂತಲೇ ಗೊತ್ತಾಗ್ತಿರಲ್ಲ. ಹೋಗ್ತಾ ಹೋಗ್ತಾ ಸರಿಯಾಗುತ್ತೆ, ಮಾತಾಡ್ತೀನಿ. ನಮ್ಮ ಹತ್ರ ಆರನಿಲ್ಲ, ಸೈಡಿಗೆ ಹೋಗಪ್ಪ. ನೋಡಿ, ಇದೆ ಪೊನ್ನಂಪೇಟೆದು ಸರ್ಕಲ್. ನಮ್ದು ಇದೊಂದು ಟೆಂಪಲ್ ಹತ್ರ ಹಿಂಗೆ ಒಂದು ರೌಂಡ್ ಹಾಕ್ಕೊಂಡು ವಾಪಸ್ ಮತ್ತೆ ಹೋಗೋದಷ್ಟೇ. ಇದೇ ದೇವಸ್ಥಾನ. ಈ ದೇವಸ್ಥಾನಕ್ಕೆ